ನೀನೇನೇ ಹೇಳುವುದಿದ್ದರೂ ಪಲ್ಲವಿಗೆ ಹೇಳು. ಈ ನಿನ್ನ ದೇವಿಯ ಬಿಡುಗಡೆಗೆ ಪಲ್ಲವಿಯ ದೈವ ಭಕ್ತಿ ಹಾಗೂ ಅವಳ ಹಣದ ಸಹಾಯವೇ ಕಾರಣ. ಪಲ್ಲವಿ, ಸೂರ್ಯ ನಮ್ಮ ಮನೆತನವನ್ನು ಈ ಪರಿಸ್ಥಿತಿಗೆ ತಂದ ಹರಾಂಕೋರರನ್ನು ತಂದು ನಮ್ಮ ತೆಂಗಿನ ತೋಟದಲ್ಲಿ ತುಂಡು ತುಂಡಾಗಿ ಕತ್ತರಿಸಿ ಅವರ ರುಂಡವನ್ನು ನಮ್ಮ ಊರಿನ ಆಶೀರ್ವಾದಿಗೆ ಕಟ್ಟಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಆ ಘಾತಕ ತನ್ನ ತಾಯಿ ಗರ್ಭದಲ್ಲಿ ಅಮಿತುಕೊಂಡಿದ್ದರೂ ಸರಿ, ಈ ಸೂರ್ಯ ಹುಲಿಗಳ ಜೋಡಿ ಅವನನ್ನು ಸುಮ್ಮನೆ ಬಿಡುವುದಿಲ್ಲ. ಈ ರೈತ ಸುಮ್ಮನಿದ್ದರೆ ಸಮೃದ್ಧಿ, ರೊಚ್ಚಿಗೆದ್ದರೆ ರಣಕಾಡೆ. ಸೂರ್ಯ, ನನ್ನ ನಾನು ಅವರನ್ನೇ ಹುಡುಕುತ್ತಿದ್ದೇನೋ ಗೆಳೆಯ. ನೀನು ಪಲ್ಲವಿಯನ್ನು ಕಳಿಸುವ ಅಷ್ಟರಲ್ಲಿ ನನ್ನ ಎದುರುಗಳನ್ನು ಹುಡುಕುತ್ತೇನೆ. ಬರ್ತೇನೆ. ಆಯ್ತು ಗೆಳೆಯ. ಪಲ್ಲವಿ, ನಿನಗೆ ಎಷ್ಟು ಸಾರಿ ಹೇಳಿದ್ದೇನೆ, ನನ್ನ ಬೆನ್ನು ಹಿಂದೆ ಬರಬೇಡ, ನನ್ನ ಪ್ರೀತಿಯನ್ನು ಮರೆತು ಬಿಡು ಎಂದು. ಹುಲಿಯ, ಎಷ್ಟು ಸುಲಭವಾಗಿ ಹೇಳಿಬಿಟ್ಟೆ ನನ್ನನ್ನು ಮರೆತು ಬಿಡು ಅಂತ. ನೋಡಿ, ನನ್ನ ದೇಹದ ಪ್ರತಿಯೊಂದು ರಕ್ತದ ಕಣಕಣದಲ್ಲೂ ನಿನ್ನ ನಾಮದ ಜಪವಿರುವಾಗ ಮನೆಯಲ್ಲಿ ಹೇಗೆ ಸಾಧ್ಯ ಹುಲಿಯ, ಹೇಗೆ ಸಾಧ್ಯ ಅಂತ. ನೋಡು ಪಲ್ಲವಿ, ಸ್ವಾತಂತ್ರ್ಯ ಹೋರಾಟಗಾರರ ಮನೆತನದಲ್ಲಿ ಹುಟ್ಟಿದ ವೀರ ಪುರುಷ ನಾನು. ನನ್ನ ತಂದೆ ತಾಯಿಯರ ಹಾಗೆ ಸಮಾಜ ಹಾಗೂ ರೈತರ ಸಲುವಾಗಿ ಮುಡಿಪಾಗಿಟ್ಟಿದ್ದೇನೆ ನನ್ನ ಜೀವನ. ನಮ್ಮಿಬ್ಬರ ಪ್ರೀತಿ ಇಂದು ಮೊನ್ನೆದಲ್ಲ, ಚಿಕ್ಕಂದಿನಿಂದಲೇ ಬೆಳೆದು ಮೊಳಕೆ ಹೊಡೆದು ಹೆಮ್ಮರವಾಗಿ ಬೆಳೆದು ನಿಂತಿದೆ ಅಂದಾಗ ಬದುಕಿದರೆ ನಿನ್ನ ಜೊತೆ, ಸತ್ರು ನಿನ್ನ ಜೊತೆನೇ ಅಂತ. ಆಯ್ತು ಪಲ್ಲವಿ, ನೀನ್ ಎಷ್ಟದಂತೆಯೇ ಆಗಲಿ. ನೋಡಿ, ಹೋಗುವುದಕ್ಕಿಂತ ಮುಂಚೆ ಒಂದು ಕೊಡುತ್ತಿನಿಂದ ಉಡುಗೊರೆ ಎಂದು ಕೊಡೋದಿಲ್ವಾ ನೀವು? ಖಂಡಿತವಾಗಿಯೂ ಕೊಡುತ್ತೇನೆ. ಪಲ್ಲವಿ, ವಜ್ರದ ಗೋಡೆ ಇರಲಿ, ಸಾವಿರ ಸೈನ್ಯವೇ ಬರಲಿ, ಬ್ರಹ್ಮಾಂಡವೇ ಎದುರಾದರು ಅವನ್ನೆಲ್ಲವನ್ನು ಎದುರಿಸಿ ಹಚ್ಚುವೆ ಸಿಂಧೂರ ಮನದಲ್ಲಿ ಮನಸ್ಸಾಕ್ಷಿಯಾಗಿ. ಪಲ್ಲವಿ, ಸಂಕೋಚ ಪಡದಿರು. ಭಾವನೆ ಎಂಬ ತಾಳಿದಾರ ಹೊಸೆದು ಪ್ರೀತಿ ವಿಶ್ವಾಸ ಎಂಬ ಮಾಂಗಲ್ಯ ತಂದಿರುವೆ. ಮೇಲಿರುವ ಆಕಾಶವೇ ನಮಗೆ ಚಪ್ಪರ, ಹಕ್ಕಿಗಳ ಚಿಲಿಪಿಲಿ ನಾದಮಯವೇ ನಮಗೆ ಗಟ್ಟಿ ಮೇಳ. ಈ ಕಥೆ ಕೇಳುವ ಕಲಾ ರಸಿಕರೇ ನನಗೆ ಗುರು ಹಿರಿಯರು. ನನ್ನ ನಿನ್ನ ಪ್ರೀತಿಯ ಕಾಣಿಕೆಯೇ ಈ ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಾಲುಂಗುರ. ಈ ಹಳ್ಳಿ ಪಕ್ಷಿಗಳ ಚಿಲಿಪಿಲಿ ಗುಟ್ಟು ನಾದಮಯ ಕಾರಣವೆಂದು ಇಷ್ಟು ದಿನ ನಾನು ಕಾಯುತ್ತಿದ್ದೆ. ಈ ಬಣ್ಣದ ಚಿಟ್ಟಿಗಳ ಕಂಡು, ಈ ಜೇಂಕರ ಕಂಡು ನಿಮ್ಗೇನು ಅನಿಸಲಿಲ್ವಾ? ಮಧುವನಗಿತ್ತಿಯಂತೆ ಅಲಂಕೃತಗೊಂಡು ಪ್ರಕೃತಿಯ ಸೊಬಗಿಗೆ ಆ ಭಾಸ್ಕರನು ನಿದ್ರೆಯಿಂದ ಎದ್ದು ಬಂದಂತ ದೃಶ್ಯವಿದು. ಈ ಸುಂದರ ಸಮಯದಲ್ಲಿ ನಿನ್ನ ಅಪೇಕ್ಷೆ ಏನೆಂದು ನನಗೆ ಅರ್ಥವಾಯಿತು. ಅರ್ಥವಾದ ಮೇಲೆ ಮತ್ತೆ ಕಿತ್ತಡ ಈ ನನ್ನ ಹಾಡಿಗೆ ಪುಷ್ಪ. ಆಯ್ತು ಪಲ್ಲವಿ, ಇಬ್ಬರು ಸೇರಿ ಹಾಡಿ ಕುಣಿಯೋಣ ಬಾ. Samrati